ಅದು ನೋಡಿ ಅದು ಬಿಳಿದು ಇದು ಬರುತ್ತಲ್ಲ ಸೋನೆ ಅದು ತೆಗಿಲಿಕ್ಕೋಸ್ಕರ ಹಣ್ಣಿಂದ ಉಚ್ಕೊಳ್ಳಿ ಇವಾಗ ನೋಡಿ ಅದ್ರದ್ದು ಮುಳ್ಳೆಲ್ಲ ತೆಗಿತಾಯಿದ್ದೀನಿ ನೋಡಿ ಎಲ್ಲ ಮುಳ್ಳು ತೆಗೆದು ಬಿಡ್ತೀನಿ ತುಂಬ ಟೆಂಡರ್ ತುಂಬ ಚೆನ್ನಾಗಿದೆ ಒಂದು ಚೂರು ಕೂಡ ಅದರಲ್ಲಿ ಹಲಸಿನ ಹಣ್ಣು ಇನ್ನೂ ಆಗಿಲ್ಲ ಏನಾಗಿಲ್ಲ ನೋಡಿ ತುಂಬ ಚೆನ್ನಾಗಿದೆ ಈಗ ಅದನ್ನು ಎಷ್ಟು ದೊಡ್ಡ ಪೀಸ್ ಬೇಕೋ ಒಂದೊಂದು ಒಂದೊಂದು ಇಂಚು ಪೀಸ್ ಅಷ್ಟು ದೊಡ್ಡದಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ ತೋರಿಸಿದ್ದೀನಿ ನೋಡಿ ಹೌದಾ ಈಗ ಅದನ್ನು ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಅದರಲ್ಲಿ ಹಾಕಿದ್ದೀನಿ ನೋಡಿದ್ರಲ್ಲ ನೋಡಿ ಇವಾಗ ಹಾಕಿದ್ದೀನಲ್ಲ ನೋಡಿ ತೋರಿಸ್ತಾ ಇದ್ದೀನಿ ನೋಡಿದ್ರಲ್ಲ ಟ್ರಾನ್ಸ್ಫರ್ ಮಾಡಿದ್ದೀನಿ ಬೌಲ್ಗೆ ಈಗ ಅದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನು ಇದು ಹಾಕಬೇಕು ಮೊಸರು ಯಾಕೆ ಅಂದರೆ ಅದು ಕಲರು ರಿಟೈನ್ ಮಾಡುತ್ತೆ ಮತ್ತು ಅದ್ರಲ್ಲಿ ಒಂಥರ ಚಗುರಿರುತ್ತಲ್ಲ ಅದು ಹೋಗುತ್ತೆ ಅದನ್ನು ಒಂದು ಹತ್ತು ನಿಮಿಷ ಆ ಕಡೆ ಇಡಿ ಮತ್ತು ಇನ್ನು ಅದನ್ನು ಇವಾಗ ಕುಕ್ಕರ್ಗೆ ಹಾಕಿಬಿಟ್ಟು ಬೇಯಿಸೋಣ ಒಂದು ಕಪ್ ನೀರು ಹಾಕೊಳ್ಳಿ ಕುಕ್ಕರ್ಗೆ ಲೋ ಫ್ಲೇಮ್ನಲ್ಲೇ ಇಡಿ ಅದಕ್ಕೆ ಎರಡು ಕಪ್ಪು ನೋಡಿ ಇದು ನಾವು ಆವಾಗಲೇ ಕಟ್ ಮಾಡಿದ್ದೀವಲ್ಲ ಬೌಲಲ್ಲಿ ಹಾಕಿದ್ನಲ್ಲ ಅದನ್ನ ಹಾಕೊಳ್ಳಿ ಎಷ್ಟು ಬೆಳ್ಳಗೆ ಎಷ್ಟು ಚೆನ್ನಾಗಿದೆ ನೋಡಿ ಈಗ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನು ಸಾಲ್ಟ್ ಅಂದರೆ ಉಪ್ಪು ಹಾಕ್ಕೊಳ್ಳಿ ಹಾಗೆ ಒಂದು ಟೀ ಸ್ಪೂನು ಬ್ಯಾಡ್ಗೆ ಮೆಣಸಿನ ಪುಡಿ ಹಾಕ್ಕೊಳ್ಳಿ ಮತ್ತು ಕಾಲು ಟೀ ಸ್ಪೂನು ಅರಶಿನ ಪುಡಿ ಹಾಕ್ಕೊಳ್ಳಿ ಒಂದು ಟೀ ಸ್ಪೂನು ಬೆಲ್ಲ ಹಾಕ್ಕೊಳ್ಳಿ ಚಾಪ್ ಮಾಡಿರೋದು ಪೀಸ್ ಮಾಡಿ ಸಪೂರ ಮಾಡಿಟ್ಟಿದ್ದೀನಿ ಸಣ್ಣಗೆ ಹಾಗೆ ಒಂಚೂರು ಮಾರ್ಬಲ್ ಸೈಜಷ್ಟು ಗೋಲಿ ಸೈಜಷ್ಟು ಹಣ್ಣು ಹಾಕ್ಕೊಳ್ಳಿ ಮತ್ತು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ ಯಾಕಂದರೆ ಇದು ಟರ್ಮ್ ಇದು ಅರಶಿಣ ಇದು ಎಲ್ಲ ಹಾಕಿದ್ದೀವಲ್ಲ ಬ್ಯಾಡಿನ ಬ್ಯಾಡಿಗೆ ಮೆಣಸಿನ ಪುಡಿ ಎಲ್ಲ ಹಾಕಿದ್ದೀವಲ್ಲ ಅದಕ್ಕೆಲ್ಲ ಚೆನ್ನಾಗಿ ತಾಗಲಿ ಈಗ ಅದನ್ನು ಮುಚ್ಚನ ಮುಚ್ಚಿಬಿಟ್ಟು ತುಂಬ ಮೆತ್ತಗಾಗಬೇಕಂತೀರ ಸ್ವಲ್ಪ ಸೆಮಿ ಸಾಫ್ಟು ನಾವು ಅದನ್ನು ಆಮೇಲೆ ಗುದ್ದಬಹುದು ಬೇಕಾದರೆ ಇಲ್ಲದಿದ್ದರೆ ಕರ್ಶನಿಂದ ಕ್ರಷ್ ಮಾಡ್ಬೋದು ಹಾಗೆ ಈಗ ಚೆಕ್ ಮಾಡಿ ಕುಕ್ ಆದಮೇಲೆ ಚೆಕ್ ಮಾಡಿ ಹೇಗಾಗಿದೆ ಅಂತ ಅಂದ್ಬಿಟ್ಟು ನೋಡಿ ತೋರಿಸ್ತೀನಿ ಈಗ ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಬೆಳ್ಳಗಿದೆ ಹೌದಾ ಅಂದರೆ ಒಂಚೂರು ಅರ್ಶಿನ ಕಲರ್ ಬಂದಿದೆ ಹೊರತು ಕಪ್ಪಾಗಿಲ್ಲ ನೋಡಿ ನೋಡಿ ಅಷ್ಟಾಗಿದೆ ಕುಕ್ಕಾಗಿದೆ ಇವಾಗ ಕ್ರಷರಿಂದ ಕ್ರಷ್ ಮಾಡ್ಕೊಳ್ಳಿ ಅದನ್ನು ಯಾಕಂದರೆ ನಾವು ಒಂದ್ಸಲ ಪುಡಿ ಮಾಡ್ಕೊಳ್ಳ್ದೇ ಇದ್ದರೆ ಒಂಥರ ಪ ಇದು ಒಳ್ಳೆಯದಾಗಲ್ಲ ಡಿಶ್ ಒಳ್ಳೇದಾಗಲ್ಲ ಹಾಂ ನೋಡಿ ಕ್ರಷ್ ಮಾಡ್ಕೊಂಡಿದ್ದೀನಿ ಈಗ ಅದಕ್ಕೆ ಮಸಾಲೆ ತಯಾರು ಮಾಡೋಣ ಒಂದು ಥರ್ಡ್ ಕಪ್ಪು ತೆಂಗಿನಕಾಯಿ ತುರಿನ ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ ಹಾಗೆ ಒಂದೇ ಒಂದು ಮೆಣಸಿನ್ಕಾಯಿ ನೋಡಿ ಚಾಪ್ ಮಾಡಿ ಹಾಕಿದ್ದೀನಿ ತುಂಬಾ ಖಾರ ಇದೆ ಅದು ಹಾಗೆ ಒಂದು ಟೀ ಸ್ಪೂನು ಕಾಳು ಹಾಕ್ಕೊಳ್ಳಿ ಒನ್ ಟೀ ಸ್ಪೂನು ಕಾಳು ಹಾಕೊಳ್ಳಿ ಇದನ್ನ ನೀವು ನಿಮ್ಮ ಹತ್ರ ಮಾಡ್ರೇನ್ ಪೆಜಲ್ ಕಲ್ಲದಿರುತ್ತಲ್ಲ ಅದಿದ್ರೆ ಗುದ್ಕೋಬೋದು ಹ್ಞೂ ನನ್ನ ಹತ್ರ ಚಿಕ್ಕದಾಗಿದೆ ಅಂತಂದ್ಬಿಟ್ಟು ನಾನು ಮಿಕ್ಸಿಲ್ಲೇ ಹಾಕಿಬಿಟ್ಟು ಅದನ್ನು ಪಲ್ಸ್ ಮಾಡಿದ್ದೀನಿ ಕೋರ್ಸಾಗಿ ಈಗ ನಾಲ್ಕು ಟೀ ಸ್ಪೂನು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಲೋ ಇಡಿ ಅದು ಕಾಯತ್ಲು ಅದಕ್ಕೆ ಒನ್ ಟೀ ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ಳಿ ಅದು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾ ಇದು ಫ್ರೈ ಆಗ್ತಾ ಇದೆ ಇವಾಗ ಅದು ಫ್ರೈ ಆಗಿಬಿಡುತ್ತೆ ಅದಕ್ಕೆ ಒಂದು ಸ್ವಲ್ಪ ಒಂದು ಬಡ್ಗೆ ಮೆಣಸಿನ್ಕಾಯಿ ಪೀಸಸ್ ಹಾಕ್ಕೊಳ್ಳಿ ಪೀಸ್ ಮಾಡಿಟ್ಟಿದ್ದೀನಿ ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ ಎಲ್ಲನೂ ಚೆನ್ನಾಗಿ ಹುರಿತಾ ಇದೆ ನೋಡಿ ಹೌದಾ ಎಣ್ಣೆ ಕಾದಿದೆ ಒಂದು ಮಿಕ್ಸ್ ಕೊಡಿ ಒಳ್ಳೆ ಮಿಕ್ಸ್ ಕೊಡಿ ಯಾಕಂದರೆ ಎಲ್ಲ ಚೆನ್ನಾಗಿ ಹುರಿದು ಬಂದು ಎರೋಮೆಟಿಕ್ ಆಗಲಿ ಈಗ ಅದಕ್ಕೆ ನಾವು ಕ್ರಷ್ ಮಾಡಿಟ್ಟು ಇದು ಕೋರ್ಸ್ ಕೋರ್ಸಾಗಿ ಪಲ್ಸ್ ಮಾಡಿದ್ದೀವಲ್ಲ ಆ ಮಸಾಲೆನ ಹಾಕ್ಕೊಳ್ಳಿ ಮತ್ತು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ಚೆನ್ನಾಗಿ ಅದೆಲ್ಲ ಚೆನ್ನಾಗಿ ಎಲ್ಲ ಹಸಿ ಅಲ್ವಾ ಅದರಿಂದ ಚೆನ್ನಾಗಿ ಅದು ಫ್ರೈ ಆಗಿ ಬರಲಿ ಈ ಒಗ್ಗರಣೆಯಲ್ಲಿ ಆಯಿತಲ್ಲ ಇವಾಗ ಕಲರ್ ಚೇಂಜ್ ಆಗಿಬಿಡ್ತು ನೋಡಿ ಹೌದಾ ಒಂದು ಟೂ ಟು ತ್ರೀ ಮಿನಿಟ್ಸ್ ಆಗುತ್ತೆ ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ಅದಕ್ಕೆ ಯಾಕಂದರೆ ಉಪ್ಪು ನಾವು ಆವಾಗಲೇ ಸ್ವಲ್ಪ ಹಾಕಿದ್ದೀವಿ ಅದೇ ಮಸಾಲೆ ಎಲ್ಲ ಮೇಲೆ ಸಾಕಾಗೋದಿಲ್ಲ ಮತ್ತು ಒಂದು ಟೀ ಸ್ಪೂನ್ ಸಾಂಬಾರ್ ಪೌಡ್ರ್ ಹಾಕೊಳ್ಳಿ ಅದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡಿ ಆಯಿತಲ್ಲ ಅಲ್ಲಿ ಕಲರ್ಫುಲ್ ಆಯ್ತು ಈಗ ಈಗ ನಾವು ಕ್ರಷ್ ಇಟ್ಕೊಂಡಿದ್ದೀವಲ್ಲ ಆವಾಗಲೇ ಕ್ರಷದಿಂದ ಹಲಸಿನಕಾಯಿ ಇದಾಗಿದ್ದು ಬೆಂದಿದ್ದು ಅದನ್ನು ಹಾಕ್ಕೊಳ್ಳಿ ಮತ್ತು ನಾವು ಆವಾಗಲೇ ಇತ್ತಲ್ಲ ನೀರು ಆ ನೀರನ್ನು ಹಾಕ್ಕೊಂಬಿಡಿ ಯಾಕಂದರೆ ಅದು ಅದರಲ್ಲೇ ಇರೋದು ಸತ್ವ ಯಾಕೆ ಬಿಸಾಡೋದು ಅದನ್ನು ಹಾಂ ಇವಾಗ ಒಂದು ಮಿಕ್ಸ್ ಕೊಡಿ ಅದಕ್ಕೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಈ ಪಲ್ಯ ಔಟ್ ಆಫ್ ದ ವರ್ಲ್ಡ್ ಅಸಮ್ ಪಲ್ಯ ತುಂಬ ಚೆನ್ನಾಗಾಗತ್ತೆ ಅಂತೂ ಬೇಳೆ ಜೊತೆಗೆ ತಿನ್ನೋಕ್ಕೆ ಅನ್ನ ಬೇಳೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಇವಾಗ ಕವರೆಂಟ್ ಕುಕ್ ಮಾಡಿ ಮೂರು ನಿಮಿಷ ತನಕ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಮಾಡಿ ಚೆನ್ನಾಗಿ ಫ್ಲೇವರ್ಸ್ ಎಲ್ಲ ಅಬ್ಸರ್ವ್ ಆಗುತ್ತೆ ಇವಾಗ ನೋಡಿ ತೆಗೀರಿ ಮೂರು ನಿಮಿಷ ಆದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ಬೆಂದಿದೆ ಮತ್ತು ಮಸಾಲೆ ಎಲ್ಲ ತಾಕ್ಕೊಂಡಿದೆ ನೋಡಿ ಒಂದು ಮಿಕ್ಸ್ ಕೊಡಿ ಈಗ ಆಯಿತಲ್ಲ ಈಗ ನಿಮಗೆ ಯಮ್ಮಿ ಎಳೆ ಗ್ರ ಜಾಕ್ ಫ್ರೂಟ್ ಪಲ್ಯ ರೆಡಿ ಆಯಿತು ಇದನ್ನು ಅನ್ನ ಬೇಳೆ ಮತ್ತು ಪಾಪಡ್ ಜೊತೆ ಸೇವಬೋದು ಅಥವಾ ಅನ್ನ ಬೇಳೆ ಉಪ್ಪಿನಕಾಯಿ ಜೊತೆ ಸೇವಬೋದು ಕೆಲವು ಬೇರೆ ಲಿಂಕ್ಸು ಹಾಕಿರ್ತೀನಿ ದಯಮಾಡಿ ಚೆಕ್ ಮಾಡಿ ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಲೆಟರ್ ಬಾಯ್